हलो माय डियर स्टूडेंट्स इवत्तु नावु कंटिन्युटी एंड डिफरेंशियबिलिटी चाप्टर नोडोणा नावु निम्म कैलकुलस इवत्ते स्टार्ट आगुत्ते सो टोटल 70 मार्क कैलकुलस इदे सो आई विल स्टार्ट विथ दिस न्यू मार्कर ओके सो निम्म चाप्टर बंदबिट्टु कंटिन्युटी एंड डिफरेंशियबिलिटी सो टोटल एष्टु मार्क इदे ई चाप्टर मेले अंत नोडिदाग 1 मार्क इन 1 क्वेश्चन बरुत्ते 2 मार्क इन 1 क्वेश्चन बरुत्ते 3 मार्क इन 1 क्वेश्चन बरुत्ते 4 मार्क इन 1 क्वेश्चन बरुत्ते 5 मार्क इन 1 क्वेश्चन बरुत्ते सॉरी 2 मार्क इन 2 बर्तवे 3 मार्क इन 2 बर्तवे सो एष्टु आगुत्ते नोडि 2 मार्क इन 2 अंद्रे 4 मार्क 3 मार्क इन 2 अंद्रे 6 मार्क ಹೌದಾ 6 4 10 1 11 1 4 मार्क इन 1 अंद्रे 4 मार्क 5 मार्क इन 1 अंद्रे 5 मार्क सो इवनष्टु राइट हैंड साइड मार्क्स इवे क्वेश्चन 1 4 5 6 11 4 15 5 20 मार्क्स ಬರ್ತದೆ ಡಿಫರೆನ್ಷಿಯೇಷನ್ ಅಥವಾ ಕಂಟಿನ್ಯೂಟಿ ಚಾಪ್ಟರ್ ನಲ್ಲಿ 20 ಮಾರ್ಕ್ ಬರ್ತದೆ ಓಕೆ ಸೊ ಮೋಸ್ಟ್ ಆಫ್ ದ ಸ್ಟೂಡೆಂಟ್ಸ್ ಈ ಕಂಟಿನ್ಯೂಟಿ ಕಾನ್ಸೆಪ್ಟ್ ಸ್ವಲ್ಪ ಮಟ್ಟಿಗೆ ಅರ್ಥ ಆಗೋಲ್ಲ ಸೊ ಅದಕ್ಕೆ ಇವಾಗ ಚೆನ್ನಾಗಿ ಕಂಟಿನ್ಯೂಟಿ ಕಾನ್ಸೆಪ್ಟ್ ಅನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಸೊ ಕಂಟಿನ್ಯೂಟಿ ತಿಳಿಯಿತು ಅಂದ್ರೆ ಡಿಫರೆನ್ಷಿಯೇಷನ್ ತಿಳಿಯುತ್ತೆ ಡಿಫರೆನ್ಷಿಯೇಷನ್ ತಿಳಿಯಿತು ಅಂದ್ರೆ ಅಪ್ಲಿಕೇಶನ್ ಆಫ್ ಡೆರಿವೇಟಿವ್ಸ್ ಅಪ್ಲಿಕೇಶನ್ ಆಫ್ ಡೆರಿವೇಟಿವ್ಸ್ ತಿಳಿಯಿತು ಅಂದ್ರೆ ಇಂಟಿಗ್ರೇಷನ್ ಇಂಟಿಗ್ರೇಷನ್ ತಿಳಿಯಿತು ಅಂದ್ರೆ ಅಪ್ಲಿಕೇಶನ್ ಆಫ್ ಇಂಟಿಗ್ರಲ್ಸ್ ಅಂದ್ರೆ ತಿಳಿಯಿತು ಅಂದ್ರೆ ಡಿಫರೆನ್ಷಿಯಲ್ ಈಕ್ವೇಷನ್ 5 ಚಾಪ್ಟರ್ಸ್ ಅಟ್ ಅ ಸ್ಟ್ರೆಚ್ ಇದಾವೆ 70 ಮಾರ್ಕ್ಸ್ ಈಜಿಯಾಗಿ ಸಿಗುತ್ತೆ ನಿಮಗೆ ಸೊ ನೀವು ಈಸಿ ದೋಸ್ ಹೂ ವಾಂಟ್ ಟು ಸ್ಕೋರ್ ದೋಸ್ ಹೂ ವಾಂಟ್ ಟು ಪಾಸ್ ಈ 70 ಮಾರ್ಕ್ಸ್ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ ಸೊ ಕಾನ್ಸೆಪ್ಟ್ ಅದನ್ನ ನಾವು ಕಂಟಿನ್ಯೂಟಿ ಯಾವುದೇ ಕರ್ವ್ ಕಂಟಿನ್ಯೂಸ್ ಇರಬೇಕು ಹೆಂಗ ನೋಡಿ ಈಗ ಒಂದು f of x ತಗೋತೀನಿ ಫಸ್ಟ್ ತ್ರಿಕೋನ ಏನು ಬಾಳ ಚಂದ ಅದ ಇಫ್ x ಇಸ್ ಲೆಸ್ ಆರ್ ಈಕ್ವಲ್ ಟು 0 ವ್ಯಾಲ್ಯೂ ಏನು ತಗೋತೀನಿ 1 ತಗೋತೀನಿ if x is greater than 0 i will take the value as 3 3 equal to yeah what to ನೋಡಿ f of x ಅಂದ್ರೆ ಏನು ಗೊತ್ತಿರಬೇಕು ನೀವು f of x ಅಂದ್ರೆ y ವ್ಯಾಲ್ಯೂ ನೆನಪಿಟ್ಕೊಳ್ಳಿ x ಅಂದ್ರೆ x ವ್ಯಾಲ್ಯೂ x ಗೆ ಫಂಕ್ಷನ್ ಹಾಕಿವ ಅಂದ್ರೆ ದಟ್ ಇಸ್ y ವ್ಯಾಲ್ಯೂ ಮ್ಯಾಥಮೆಟಿಕ್ಸ್ ಅಲ್ಲಿ ನೆನಪಿಟ್ಕೊಂಡ್ಬಿಡ್ರಿ f of x ಇಸ್ y ವ್ಯಾಲ್ಯೂ ಓಕೆ f of x ಅಂದ್ರೆ y ವ್ಯಾಲ್ಯೂ ಇಲ್ಲಿ x ವ್ಯಾಲ್ಯೂ ಸೋ ಇಲ್ಲಿ ಎರಡು ಕರ್ವ್ ಅದಾವ ಅಂತ ಹೇಳಿ ಕರ್ತಾರೆ ಎರಡು ಆನ್ಸರ್ ಬಂದ್ರೆ ಎರಡು ಕರ್ವ್ ಅದಾವ x ಇಸ್ ಲೆಸ್ ಆರ್ ಈಕ್ವಲ್ ಟು 0 x ಇಸ್ ಗ್ರೇಟರ್ ದೆನ್ 0 ಲೆಸ್ ಆರ್ ಈಕ್ವಲ್ ಟು 0 ನಿಮಗೆ ಲಿಮಿಟ್ಸ್ ಓ ಕಲ್ತಿದ್ರ ಫಸ್ಟ್ ವ್ಯೂಸ್ ಗೆ ಲೆಸ್ ಆರ್ ಈಕ್ವಲ್ ಟು ಅಂದ್ರೆ ಲೆಫ್ಟ್ ಹ್ಯಾಂಡ್ ಅಂತ ತಿಳ್ಕೋಬೇಕು ಲೆಫ್ಟ್ ಸೈಡ್ ಅಂತ ತಿಳ್ಕೋಬೇಕು ಗ್ರೇಟರ್ ಅಂತ ಬಂತಂದ್ರೆ ರೈಟ್ ಲೆಫ್ಟ್ ಅಂತ ಬಂತಂದ್ರೆ ಲೆಸ್ ಅಂತ ಬಂತಂದ್ರೆ ಲೆಫ್ಟ್ ಸೊ ನೋಡಿ ಹಂಗ ಈ ಕರ್ವ್ ತ ಏನು ತೆಗಿತು ನಾನು ಡೈಗ್ರಾಮ್ ಓಕೆ ಲಕ್ಷ ಕೊಡ್ರಿ ಇದು x 0 ಆಗಿರ್ತದೆ ಇಲ್ಲಿ 1 ತಗೋರಿ ಇಲ್ಲಿ 2 ತಗೋರಿ ಇಲ್ಲಿ 3 ತಗೋರಿ ಇಲ್ಲಿ ಸೇಮ್ ತಗೋಬಹುದು 1 2 3 ಮೈನಸ್ 1 ಮೈನಸ್ 2 ಸಾಕಷ್ಟು ಇಲ್ಲಿ ಏನದ ನೋಡಿ f of x 1 ಆಗ್ತದೆ f of x 1 ಆಗ್ತದೆ ಯಾವಾಗ x less than equal to 0 ಆದಾಗ f of x 1 ಆಗ್ತದೆ ಅಂದ್ರೆ f of x ವ್ಯಾಲ್ಯೂ 1 ಆಗ್ತದೆ x less than equal to 0 ಅಂದ್ರೆ x ದ ವ್ಯಾಲ್ಯೂ 0 ಅಥವಾ ಅದಕ್ಕಿಂತ ಕಡಿಮೆ ಇರಬೇಕು ಅಂದ್ರೆ ಇಲ್ಲಿ ಮಟ್ಟ ಅಷ್ಟೂನು ಓಕೆ ಇದಷ್ಟೂನು ಒಂದು ಗ್ರಾಫ್ ಆಗ್ತದೆ ಹೌದೋ ಇಲ್ಲೋ ಇಲ್ಲಿ ಮಟ್ಟ ಇದೆ ಹಿಂಗ್ ಬರ್ಲಿಕ್ಕೆ ಆಗ್ತದೆ ಎಲ್ಲಿಂದ್ರೂ ಇನ್ಫಿನಿಟಿ ಅಂದ್ರೆ ಸೋ 0 ಗಿಂತ ಕಡಿಮೆ ಇರೋ ಎಲ್ಲಾ x ವ್ಯಾಲ್ಯೂ ಗಳಿಗೆ f of x ಅಂದ್ರೆ y ವ್ಯಾಲ್ಯೂ 1 ಆಗ್ತದೆ ಸೋ ನಿಮ್ಮ ಗ್ರಾಫಿಂಗ್ ಬರ್ತದ ಇಲ್ಲ ನೋಡಿ x 0 ಗೆ 0 x - 1 ಬಿದ್ರು ಆನ್ಸರ್ ನಮ್ದು 1 ಬರ್ತದ x 0 ಗೆ 1 - 2 ಗೆ 1 ಲೆಸ್ ಆರ್ ಈಕ್ವಲ್ ಟು ಇರೋದ್ರಿಂದ 1 ಅನ್ನು ಇನ್ಕ್ಲೂಡ್ ಮಾಡ್ಕೋಬೇಕು ರೈಟ್ ಈಗ ನೋಡಿ f of x x ಇಸ್ ಗ್ರೇಟರ್ ದೆನ್ 0 ಆದಾಗ 3 ಆಗ್ತದ ಗ್ರೇಟರ್ ದೆನ್ 0 ಅಂದ್ರೆ ಇದರ ಮುಂದೆ x 0 ಅನ್ನು ಬಿಟ್ ಇಲ್ಲಿ ಇದ್ರೆ ಚಲೋ ಮಾಡ್ತದ 3 ಆಗ್ತದ ನೋಡಿ सो बिट नॉट इंक्लूडिंग सिंबल सो किंग कंटिन्यूटी चेक इजी कई डायग्राम ड्रा साध्यते चेक साध्यना ड्रा मतलब बट नहीं ड्रा मैं बोल कई नोड्री बर्ती ओके मटन हमें बट इले ಕಟ್ಟದ ಓಕೆ ಇದಿನಿಲ್ಲ ಅವಾಗ ಇವನ ಕೈ ಏನು ಇಲ್ಲಿ ಹೋಗಲೇಬೇಕಾಗ್ತದ ಸೋ ಇದನ್ನ ತಗೊಳ್ಳಿಕ್ಕೆ ಬರೋದಿಲ್ಲ ಯಾಕಂದ್ರೆ ಇದು ಇನ್ಕ್ಲೂಡಿಂಗ್ ಇಲ್ಲ ಸೋ ಅವಾಗ ಏನಂತೀವಿ ನಾವು ಇದಕ್ಕೆ ದಿಸ್ ಇಸ್ ನಾಟ್ ಅ ಕಂಟಿನ್ಯೂಸ್ ಫಂಕ್ಷನ್ ಇದಕ್ಕೆ ನಾವು ಕಂಟಿನ್ಯೂಸ್ ಫಂಕ್ಷನ್ ಅನ್ನೋದಿಲ್ಲ ಕಂಟಿನ್ಯೂಸ್ ಫಂಕ್ಷನ್ ಅಂದ್ರೆ ಏನು ಜನರಲ್ ಆಗಿ ಹೇಳಬೇಕಂದ್ರೆ ನೀವು ಕೈ ಎತ್ತಲಾದ ವಿಥೌಟ್ ಲಿಫ್ಟಿಂಗ್ ಯುವರ್ ಪೆನ್ ಆರ್ ಪೆನ್ಸಿಲ್ ಆ ಎರಡು ಕರ್ವ್ ಅನ್ನು ಡ್ರಾ ಮಾಡ್ಲಿಕ್ಕೆ ಸಾಧ್ಯ ಇತ್ತು ಅಂದ್ರೆ ದಟ್ ಇಸ್ ಕಂಟಿನ್ಯೂಸ್ ಫಂಕ್ಷನ್
मैथमेटिकली बंदागा लेफ्ट हैंड लिमिट, लेफ्ट हैंड लिमिट अंदर ई कड़े इंद्र बर्ता कंता दू अंदर लिमिट ऑफ एफ ऑफ एक्स वेर एक्स टेंस टू जीरो माइनस अथवा सी माइनस अनु जीरो माइनस वन माइनस टू माइनस याव नंबर इतना था ये दो अदक नो सी एन कोण में बेकेत रहा x tends to c minus f of x should be equal to limit x tends to c plus f of x how that c minus f of x limit x tends to c plus f of x idak equal ittu andra adak na continuous function antivi yen idra artha nodi idu nan illi tagi bandi for example I 3 and tagadu nan en madtunu idunu vapas 1 na kodne tilkori avaga obviously idu continue aagibartada aagtada illo सो ना कंटिन्यूअस फंक्शन डायरेक्टली पेन सीधा ड्रा मार्बोदु हिंदी फंक्शन वैल्यू टोटल रिसल्ट फंक्शन वैल्यू अंदर वैल्यू इच्छे कड़े पॉइंट वैल्यू पॉइंट मीट आगता पॉइंट वैल्यू इधर वैल्यू ना वन बरने वन वन दे आर मेटिंग एट द वन पॉइंट मींस द कर्व इज कंटिन्यूअस कर्व कंटिन्यूअस सो आवे कंटिन्यूटी अथवा आ कर्व कंटिन्यू प्रूव आगती अदरवाइज इट इज नॉट कंटिन्यूअस हाँ सम टाइम्स नोड्री इन हेकोतीम प्रूव आगोद एक्स्ट्रा कंडीशन बे हिंग लिमिट एक्स टेंड्स टू सी माइनस एफ ऑफ एक्स सम टाइम्स इल्ली मट बरतद ಈ ಗ್ರೇಟರ್ ಆರ್ ಈಕ್ವಲ್ ಟು ಸಿಂಬಲ್ ತೆಗೆಯಿತು ನಾನು ಲೆಸ್ ದನ್ ಸಿಂಬಲ್ ಹಾಕ್ತನು ಅವಾಗ 1 ಮಟ ಬರ್ತಿದು ನೆಕ್ಸ್ಟ್ ಇಲ್ಲಿ ಏನದ ಗ್ಯಾಪ್ ಕ್ರಿಯೇಟ್ ಆತು ಎಕ್ಸ್ಕ್ಲೂಡಿಂಗ್ ಇದು 1 ಅನ್ನ ಬಿಟ್ಟು ನೋಡಿ ಅಟ್ 0 ಏನು ಗೊತ್ತಿಲ್ಲ ನಮಗೆ 0 ಬಿಟ್ಟು ಉಳಿದಿದ್ದು ಎಲ್ಲ ಕರೆಕ್ಟ್ ಅದು ಸರಿತಾ ಇದನ್ನ ಹೇಳಿ ಬರಲಿಕ್ಕತ್ತನ ಅಟ್ ಲೆಸ್ ದನ್ 0 x ಇಸ್ ಲೆಸ್ ದನ್ 0 ಇದ್ದಾಗ ಅಷ್ಟು ವ್ಯಾಲ್ಯೂ 1 ಹೌದಾ -2 -1 ನೋಡಿ x ಲೆಸ್ ದನ್ 0 ಇದ್ದಾಗ ಅಷ್ಟು ವ್ಯಾಲ್ಯೂ 1 x greater than 0 ಇದ್ದಾಗ ಅಷ್ಟು ವ್ಯಾಲ್ಯೂ ಪ್ಲಸ್ 1 ಇಲ್ಲಿ ಮ್ಯಾಲದ ಬಟ್ ಅಟ್ x equal to 0 ಏನು ಅನ್ನೋದು ಗೊತ್ತಿಲ್ಲ ನಮಗೆ ಸೋ ಹಂಗ ಇದ್ದಾಗಲೂ ಫಂಕ್ಷನ್ ಕಂಟಿನ್ಯೂಸ್ ಆಗೋದಿಲ್ಲ ಯಾಕಂದ್ರೆ ನಡುವರ್ ಗ್ಯಾಪ್ ಕ್ರಿಯೇಟ್ ಆತಿಲ್ಲ ನೀವು ಡೈರೆಕ್ಟ್ ಕೈ ಎತ್ತಲಾರ ಮಾಡ್ಲಿಕ್ಕೆ ಹೋಗೋದಿಲ್ಲ ಇಲ್ಲಿ ಇದ್ರ ಬರಬೇಕು ಮತ್ತೆ ಕೈ ಎತ್ತಬೇಕು ಮುಂದೆ ಇಲ್ಲಿ ಹೋಗಬೇಕಾಗ್ತದೆ ಯಾಕಂದ್ರೆ ಇದು ಇನ್ಕ್ಲೂಡೆಡ್ ಇಲ್ಲ ಹೌದಾ ಸೋ ಇಂತವಗೆ ಏನಂತೀವಿ ನಾವು ಡಿಸ್ಕಂಟಿನ್ಯೂಸ್ ಇತ್ತು ಸೋ ಹಾಗಾದ್ರೆ ಏನಾಗಬೇಕು ಇದು ಕೂಡ ಬರಬೇಕು ದಿಸ್ ಶುಡ್ ಬಿ ಈಕ್ವಲ್ ಟು f ಆಫ್ c ಯು ಮೂರು ಈಕ್ವಲ್ ಇರಬೇಕು ನೋಡಿ ಬಟ್ ಮೋಸ್ಟ್ ಆಫ್ ದಿ ಟೈಮ್ ವಿ ಕನ್ಸಿಡರ್ ದೀಸ್ ಟು ಓನ್ಲಿ ಬಟ್ ಯು ಮೂರು ಆದಷ್ಟು ಈಕ್ವಲ್ ಇದ್ದರೆ ಚಲೋ ಅದಕ್ಕೆ ನಾವು ಕಂಟಿನ್ಯೂಸ್ ಇದೀವಿ ಲಿಮಿಟ್ x ಟೆಂಡ್ಸ್ ಟು c - f(x) ಲಿಮಿಟ್ x ಟೆಂಡ್ಸ್ ಟು c + f(x) ಅಂಡ್ f of c ಇದಕ್ಕೆ ನಾವು ಏನು ಅಂತೀವಿ LHL ಲೆಫ್ಟ್ ಹ್ಯಾಂಡ್ ಲಿಮಿಟ್ ಇದಕ್ಕೆ ಅಂತೀವಿ RHL ರೈಟ್ ಹ್ಯಾಂಡ್ ಲಿಮಿಟ್ ಇದಕ್ಕೆ ಅಂತೀವಿ f(x) ಇವು ಮೂರು ಒಂದಕ್ಕೊಂದು ಈಕ್ವಲ್ ಇದ್ದು ಅಂದ್ರೆ ಆ ಕರ್ವ್ ಕಂಟಿನ್ಯೂಸ್ ಐತೆ ಅಂದಾಗ ಇಂದ ನೀವು ಜನರಲ್ ಆಗಿ ಹೇಳಬೇಕಂದ್ರೆ ಯಾವ ಕರ್ವ್ ನೀವು without lifting your hand draw manik sadhya athalla that is continuous otherwise it is not continuous hoda so continuous aitho illo na check madbekandre usually we check some points so ishte the concept like e nodi suppose band vele bari ishte ittandre okay illi mata ashta bantu सो इल कनेक्ट आते हैं दो, ओके इल एलो मुंडा था इंबिडर, बट इच्छिक डे साइड इंदर एफ ऑफ सी अदर, सो इल एफ ऑफ सी इक्वल टू एफ ऑफ लिमिट एक्सटेंड्स टू सी माइनस एफ ऑफ एक्स इज इक्वल टू एफ ऑफ सी आगे तंदर है, वी से इट एज लेफ्ट कंटिन्यूअस फंक्शन, राइट हैंड साइड इंदर विचार मारे ला, तेरे लिए बंदे टोटली कंटिन्यूअस आला, बट लेफ्ट कंटिन्यूअस अस्टर, राइट ही इला, सो अदर वन वे हिंग इत तंदर, इल इंदर इज इंक्लूड आई राइट ही गितु, इल लेफ्ट ही मटा हिंग बंदे तु So, f of x is equal to limit x tends to c plus f of x. प्लस राइट सैड नंबर राइट सैड कर्व माइनस नंबर लेफ्ट सैड कर्व ओके फॉर एग्जांपल ना लिमिट x tends to 2 माइनस अंद्रे 2 इरुत्तद 2 हिंदद कर्व x value 2 ಹಿಂದದ ಅದಕ್ಕೆ ವ್ಯಾಲ್ಯೂ ವ್ಯಾಲ್ಯೂ ಬೆಸ್ಟ್ ಅಂದ್ರೆ ಅರ್ಥ ಬರ್ತು -2 ಅಲ್ಲ 2 ಪ್ಲಸ್ ಇತ್ತಂದ್ರೆ 2 ದ ಮುಂದದ ಕರ್ವ್ ಅಂದಂಗ ಓಕೆ 2 ದ ಮುಂದ ಕರ್ವ್ ಅಂದಂಗ ಓಕೆ 2 ಇಸ್ ದ ಪಾಯಿಂಟ್ ನಾವು ಚೆಕ್ ಮಾಡ್ತಾ ಇದ್ದೆವು ಏನಾದರೂ ಅಲ್ಲಿ ಕರ್ವ್ ಕಟ್ ಆಗಿದೋ ಇಲ್ಲ
कट आगित्तु अंद्र डिसकंटिन्यूअस आगित्तु अंद्र फंक्शन कंटिन्यूअस अल्ल 2 इज द डिसकंटिन्यूटी पॉइंट कट आगिदिल्ल अंद्र फंक्शन इज कंटिन्यूअस इष्ट ओके सो इदिक्के संबंधिसिद ओंदिष्टु प्रॉब्लम्स गळन्नु माडोण ऐ होप कॉन्सेप्ट इज क्लियर यु मूरु मूरु एनु इरबेकु इक्वल इरबेकु ತೇತಾ ಯು ಮೂರು ಮೂರು ಈಕ್ವಲ್ ಇರಬೇಕು ಯಾಕಂದ್ರೆ ಹೇಳಿದ್ರ ನಾನು ಇಲ್ಲಿ ತಗೊಂಡಾಗ ಸೋ ಇಲ್ಲಿಂದ ಇಲ್ಲಿ ಮಟ್ಟ ಬರಬೇಕಾದ್ರೆ ಒಂದು ವ್ಯಾಲ್ಯೂ ಬರಬೇಕು ಮುಂದೆ f(x) ದ ವ್ಯಾಲ್ಯೂ ಇಲ್ಲಿಂದ ಇಲ್ಲಿ ಮಟ್ಟ ಬಂದಿರ್ತದೆ ಅಂದ್ರೆ ಅದೊಂದು ವ್ಯಾಲ್ಯೂ f(x) ಸೋ ಇದು ಲಿಮಿಟ್ ಟೆಂಡಿಂಗ್ ಟು ಲೆಫ್ಟ್ ಹ್ಯಾಂಡ್ ಲಿಮಿಟ್ ದ ವ್ಯಾಲ್ಯೂ ಅವ ಮೂರು ಒಂದ ಪಾಯಿಂಟ್ ಒಳಗೆ ಕೂಡಬೇಕು ಅಂದ್ರೆ ಅದು ಕಂಟಿನ್ಯೂಸ್ ಐತಿದ್ದಂಗ ಹೌದಾ ಸೋ ದೆನ್ ವಿ ಸೇ ದಟ್ ದ ಗಿವನ್ ಫಂಕ್ಷನ್ ಇಸ್ ಕಂಟಿನ್ಯೂಸ್ ಓಕೆ ಎಸ್ हेलो माय डियर स्टूडेंट्स सो ಇಲ್ಲಿ ನೋಡಿ ಈ ಕ್ವೆಶ್ಚನ್ಸ್ ಇದಾವ ಎಕ್ಸಾಮೈನ್ ದ ಕಂಟಿನ್ಯೂಟಿ ಆಫ್ ದ ಫಂಕ್ಷನ್ f(x) हेलो माय डियर स्टूडेंट्स ಇಲ್ಲಿ ನೋಡಿ ಎರಡು ಬೇಸಿಕ್ ಟೈಪ್ ಆಫ್ ಕ್ವೆಶ್ಚನ್ಸ್ ಇದಾವ ನೋಡಿ ಇದ್ರೋ ಕ್ವೆಶ್ಚನ್ಸ್ ಯಾವ ಬರ್ತಾವ ಅಂತ ಹೇಳ್ತಾರೆ ನಾನು ಎಕ್ಸರ್ಸೈಸ್ 5.14 ಮಾರ್ಕ್ ಇಂದ ಬರ್ತದ 5.1 ನೋಡಿ ಇರತಕ್ಕಂತ ಲಾಸ್ಟ್ ಕ್ವೆಶ್ಚನ್ಸ್ ಫ್ರಮ್ ದ 25th ಕ್ವೆಶ್ಚನ್ 25th or 24th you take 24th to 30 31 ene idavalla avu 7 question other type solved examples lo idavalla avu question ond yerda so 8 inda 9 question find the value of k etirtaru or find the value of a and b etirtaru ee 8 inda 9 question bit yav question nu bagulla so nim exercise of knowledge purpose adra uddudunu odkoli illa na bare exam point of view ashtu prepare maartidivu andre uddud yavnu touch maadbadri direct 24 to 31 questions maadri other type solved examples ogond yar question avana maadi uddud yav touch maadkodi nim hindin hali questions paper nodidru avu questions repeat ada find the value of k antartada avu maadkodi but ee conceptually nodre exam in the continuity of the function f(x) = 2x² - 1 at x = 3 ನೋಡಿ ಕಂಟಿನ್ಯೂಟಿ ಆಫ್ ಫಂಕ್ಷನ್ ಅನ್ನು ನಾವು ಎಕ್ಸಾಮ್ ಅಲ್ಲಿ ಮಾಡಬೇಕು ಯಾವಾಗ ಒಂದು ಪಾಯಿಂಟ್ ಔಟ್ ಚೆಕ್ ಮಾಡ್ತೀವಿ ನೋಡಿ ಇದೊಂದ ಫಾರ್ ಎಕ್ಸಾಂಪಲ್ ಎಸ್ ಇಲ್ಲ ಅಂತ ನೋಡಿ ಇದೊಂದು ದಾರ ಅಂತ ತಿಳ್ಕೊಳ್ಳಿ ಓಕೆ ದಾರ ಅಂತ ಮೈಕ್ರೊ ದಾರ ಅಂತ ಸೋ ನಾನು ಇದು ಫುಲ್ ಕಂಟಿನ್ಯೂಸ್ ಐತಿಲ್ಲ ಹೆಂಗ್ ಚೆಕ್ ಮಾಡ್ತನೆ ಟೋಟಲ್ ಐತಿಲ್ಲ ನೋಡ್ಕೊಂಡು ಯಾವಾಗ ಒಂದು ಪಾಯಿಂಟ್ ಒಳಗೆ ಕಟ್ ಆಗಿತ್ತು ನೋಡ್ತನೆ ಕಟ್ ಆಗಿಲ್ಲ ಅಂತ ಕಂಟಿನ್ಯೂ ಐತಿದ್ದ ಸೋ ಈ ಚೆಕ್ ಮಾಡಬೇಕು ನಾನು ಇದು ಯಾವಾಗ ಒಂದು ಪಾಯಿಂಟ್ ಇಲ್ಲಿ ಕಟ್ ಆಗಿದೆ ಚೆಕ್ ಮಾಡಬೇಕು ನಾನು ಹೌದಾ ಇಲ್ಲಿ ಕಟ್ ಆಗಿದೆ ಚೆಕ್ ಮಾಡಬೇಕು ಅಂದ್ರೆ ಏನು ಮಾಡ್ತನೆ ನಾನು ಇಲ್ಲಿ ಬರ್ತನೆ ಅವಾಗ ಇದು ಏನಾಗ್ತದ ನಂದ f(c) ಆಗ್ತದ ಈಕಡಿ ಇಂದ್ರ ರೈಟ್ ಹ್ಯಾಂಡ್ ಸೈಡ್ ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಇಂದ್ರ ನಾನು ಇಲ್ಲಿ ಇಂದ್ರ ಈಕಡಿ ಮಟ್ಟ ಬನ್ನಿ ತಿಕೋ ಅದು rhl ಆತು ಈಕಡಿ ಇಂದ್ರ ಇಲ್ಲಿ ಮಟ್ಟ ತಗೊಂಡ್ಬನ್ನಿ lhl ಆತು ಮುಂದೆ ಇಲ್ಲಿ ಒಂದು ವ್ಯಾಲ್ಯೂ ಇರ್ತದ f(c) ಅದೊಂದು ವ್ಯಾಲ್ಯೂ ಕಂಡುಹಿಡಿದ್ನಿ f(c) ಅಥವಾ f(x) ಆತು ಈ ಮೂರು ವ್ಯಾಲ್ಯೂಗಳು ಸೇಮ್ ಬಂದು ಅಂದ್ರೆ ಫಂಕ್ಷನ್ ಕಂಟಿನ್ಯೂಸ್ ಐತಿದ್ದಂಗ ಅದರೊಳಗೆ ಯಾವುದೇ ಒಂದು ವ್ಯಾಲ್ಯೂ ಬರಲಿಲ್ಲ ಅಂದ್ರೆ ಫಂಕ್ಷನ್ ಡಿಸ್ಕಂಟಿನ್ಯೂಸ್ ಐತಿದ್ದಂಗ ಓಕೆ ಎಸ್ Examine the continuity of the function f(x) = 2x² - 1 at x = 3 so now at x = 3 ಮಾಡ್ಕೋಬೇಕು lhl ತಗೋರಿ lhl ಫಿಕ್ಸ್ ನೆನಪಿಟ್ಕೊಂಡ್ಬಿಡ್ರಿ ಲಿಮಿಟ್ x tends to at ಏನಲ್ಲ ಇದು x tends to 3 minus f(x) so limit x tends to 3 minus f(x) ಅಂದ್ರೆ ಎಷ್ಟುದ 2x² - 1 x ಅಂದ್ರೆ 3 ಸ್ಕ್ವೇರ್ ಅಂದ್ರೆ 9 so that is equal to ಲಿಮಿಟ್ ಅಪ್ಲೈ ಮಾಡಿದೀವಿ ಅಂದ್ರೆ 2 into 3 square is 9 minus 1 18 minus 1 ಆತು 18 minus 1 is 17 ಆತು lhl ಅದೇ rhl ಅನ್ನು ತಗೊಂಡಾಗ ಸಿಮಿಲರ್ ವೇ ಲಿಮಿಟ್ x tends to 3 plus f(x) ಸೋ ಅದರ ಅರ್ಥ ಎಷ್ಟಾತು 2 into 3 plus ಹಾಕಿದೀವಿ ಅಂದ್ರೆ ಸೇಮ್ ಥಿಂಗ್ 2 3 square minus 1 ಹಾ ನೋಡಿ at x = 3 ಅಂದ್ರೆ ಅದನ್ನ ತುಂಬಬೇಕು 2 3 square ಅಂದ್ರೆ 3 into 3 is 9 9 2 is 18 18 minus 1 17 so lhl equal to rhs batu same bandu lhl rhl hence given f is continuous hence f is continuous at x is equal to 3 3 ಅಂದ್ರೆ ಕಂಟಿನ್ಯೂ ಐತೆ ಅಂತ ಮಾಡಬೇಕು ಇಲ್ಲ ಅದ ನೋಡಿ ಪ್ರೂವ್ ದಟ್ ಅಂತ ಅಂದ್ರೆ ಪ್ರೂವ್ ದಟ್ ದ ಫಂಕ್ಷನ್ f(x) is equal to 5x - 3 ಈ 5x - 3 ಫಂಕ್ಷನ್ ಕಂಟಿನ್ಯೂಸ್ at x equal to 0 ಅಂತ ಪ್ರೂವ್ ಮಾಡಬೇಕು ಬಾಳ ಈಜಿ ಇದು at x equal to 0 ಅಂತ ಬರ್ಕೋಬೇಕು x = 0 ಒಳಗ lhl rhl ಕಂಡು ಹಿಡಿದಿರ್ತದ lhl ಏನು ಮಾಡ್ತೀರಿ ಹೇಳ್ರಿ ಲಿಮಿಟ್ x tends to 0 minus 0 ದಿಂದ ಹಿಂದಂದಂಗ f(x) ಏನದ ನೋಡಿದ್ರ ಎಲ್ಲ ಸೇಮ್ f(x) ಕೊಟ್ಟಾನ ಈ ಸಂಬಂಧ ಕೊಟ್ಟಿದ್ದಲ್ಲ ಅದಕ್ಕೆ ಕಾಮನ್ ಆಗಿ ಕೊಟ್ಟಾನ ಸೋ ಅಂದ್ರೆ ಅದೇನಾತು ಲಿಮಿಟ್ x tends to 0 minus 5x minus 3 so 5 ಅಂದ್ರೆ 0 ತುಂಬ್ರಿ 5 into 0 minus 3 0 ಆತು 0 minus 3 that is equal to minus 3 ಅದನ್ನ ಆರ್ ಎಚ್ ಎಲ್ ತಗೊಂಡಿವಿ ಅಂದ್ರೆ ನಾವು
limit x tends to 0 plus. So 0 plus f of x is to similar way that to value under 0 plus f of x under same 5x minus 3 not to that. So 0 to be the under 5 into 0 minus 3 adu kuda minus 3 not to. LHL equal to RHL 1 2. So hence given f is continuous. Similar way that at x equal to 3, at x equal to 5 mark. Same to same mark, 0 plus 4, 3 plus 0 minus 4, 3 minus. Ashta mark. Ullu the new mark. So ee prashne manna kya jatta. Okay? Fine. Proving that the function is not continuous. Okay, it's not continuous. Okay? And finding the points of discontinuity. इधर में finding the value of k था next video का क्या थी so next video very important नोटिक और next video दर में 6 to 7 question बनाते थे 100% नहीं तो 2023 मार्च चुरा था दूर लगा वन question बात था बराबर का भी अष्ट guarantee नाम करते okay नार्क मार की guarantee था 49B अथवा 50th B और नार इन देखो question होगा इतना okay so एक मज़े लेते नोट Show that the function f is given by f of x is equal to x2 plus 3, 1. No, if you want to know f of x is equal to x2 minus 1, you can prove that. If you want to prove that, you can prove that. What do you want to do? One term, x equal to 1, 3, you can prove that. But you can prove that. If you want to prove x equal to 0, you can prove that. That's why you can prove that. So, you can prove that. So, you can prove that. And then you will be able to prove that. If you want x equal to 0, இதுக்கிந்த முஞ்ச வந்து கருவுதா, இது ஆர்மேன் வந்து கருவுதா. At x equal to 0, x is not equal to 0, வந்து கருவுதா. Okay? அந்தரை இங்க எங்கு இருக்குவுதுது கருவு. Yes? So, இல்லே check மடுக்குமாம். At x equal to 0, இது continue ஐதோ இல்லும். Right? Yes. No, solution. மதலிக் NHL தோலும். At x equal to 0. No, இந்தா பிரச்சினைகள் வந்தான் தெய்துக்கும் நேக்கும்னுக்கிறேன். எல் x is not equal to ஏக்கரு எருடுக்கு சேம் பர்த்ததா, x is not equal to 0, LHL அந்துரு x is not equal to 0 நான் தொகுத்திரி, RHL அந்துரு x is not equal to 0 நான்த்துவா, யாக் கேட்டுதி, x is less than 0 அந்து LHL, x is greater than 0 அந்து RHL, x is not equal to 0 அந்து how எருடு ஹோது, x is not equal to 0 அந்து x is less than 0 அந்து ஹோது, x is greater than 0 அந்து ஹோது, ஹோதுல்ல, so LHL RHL எருடு துகுப்பட LHL limit x tends to 0 0 that is equal to 0 minus f of x 0 minus and x is not equal to 0 and x is not equal to 0 under 1 0 minus under 1 how do you 0 kinta kadime ite andre enu x 0 ki equal illa andanga 0 kinta hecha ite andre x 0 ki equal illa andanga so x 0 ki equal illa eradu case ile bond bidta so avagi idena aagibidtade limit x tends to 0 minus f of x andre x cube plus 3 एक 0 तुम रेगे 0 cube plus 3 that is equal to 3 आथ RHL check मन होश्केते लेकर अधु 3 न बर्थता था LHL कोड़ RHL अपकोड़ को बेड 3 इक्कोल लेगे खेड़ी दिना इन्ता केस मन्दा LHL कोड़ RHL मड़को बार्दू इग एन मड़को बेक direct f of x तो बेक limit x tends to 0 f of x that is f of c at x equal to 0 so limit x tends to 0 उन्दर नोड रे limit x tends to 0 f of x अदर, x tends to 0 अदा यह स्टक्त था, 1 नाक्त था, so limit x tends to 0, x 0 अदा f of x ए नाक्त था, इदन तुम बेटी, at x equal to 0, limit x tends to 0 अदा, limit x tends to 0 f of x एस्टा तो 1 नाक्त, so answer 0 नाक्त तुम लेक पोरूं ला, so answer constant आउट इत था 1, नोड़ इदु 3 बत्तु, इदु 1 बत्तु, यहरोड़ इक्कोल आग इल्ला, LHL is not equal to f of c, अथवा limit x tends to 0 f of x இவேருடு இக்கோல் ஆகில்லா hence f is not continuous hence f is not continuous நோடு வால் ஜனாயில் confuse மாட்குது என் மாட்குத்திருந்திரா LHL equal to RHL prove மாட்டுபிடித்திரி நாகலை கெடித்தினி LHL equal to RHL prove அஷ்டால்லா அது f of x இக்கு equal இருப்பேக்கு ஏக்கந்தரா ஆ பொய்ண்டம் equal இருப்பேக்கு நோடு இச்சிக்கடே சாய்டது வேல்யும் இக்கோல்லதா இச்சிக்கடே சாய்டு வேல்யும் இக்கோல்லதா பட்டி மிடில் பர்த்தக்கந்தா பொய்ண்டர்லி வேல்யும் இக்கோல்லா அந்த நீங்க இல்லி மட்ட பரபோது பட்ட இல்லி இன்க்ளூட் இல்லாமே மத்த கையை திருக்காட்டிருக்காத்தா அந்த கண்டினியூஸ் இல்ல கர்வ் so continuous curve இருப்பேக் ஆப்பேக்கந்தரா LHL, RHL, f of c equal இருப்பேக்கு மத்திக்கு போகிறு பிருக்கும்னர் LHL equal to RHL அஸ்டமாடித்து காப்பேப்பேன்றி எல் இந்த situation பந்திருத்தத அவாகஸ்ட LHL equal to RHL மாட்க்கும் பார்க்கும் ஏக்கரு நீர் x is not equal to 0 எருடு குடிஷ் வந்த finish போட்டுவிட்டிருத்தரா
ಇನ್ನೊಂದು x 0 ಕೊಟ್ಟಾರ ಅಂದ್ರೆ f of x ಕೊಟ್ಟಿದ್ದಾರೆ ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಅಂಡರ್ಸ್ಟುಡ್ ಎಸ್ ಇಲ್ಲಿ ನೋಡಿ ಇಲ್ಲಿ ನೀವು ಬರೀ dlhl rhl ಮಾಡ್ಕೊಂಡ್ರೆ ನಡೀತದೆ ಯಾಕೆ ನಡೀತದೆ ಹೇಳ್ರಿ ಇಲ್ಲಿ ಸೆಪರೇಟ್ ಕಂಡೀಷನ್ ಅದ ಲೆಸ್ ಆರ್ ಈಕ್ವಲ್ ಟು ಗ್ರೇಟರ್ ಆರ್ ಈಕ್ವಲ್ ಟು lhl rhl ಕೊಟ್ಟಾರ f of x ಕೊಟ್ಟಿಲ್ಲ ಹಿಂಗಾಗಿ ನೋ ನೀಡ್ ಟು ವರಿ ಅಬೌಟ್ ಹಿಯರ್ ಬಟ್ ಇಲ್ಲಿ ಎರಡು ಕೂಡಿಸಿ ಒಂದು x is not equal to 0 ಅಂದ್ರೆ ಇದ lhl ಇದ rhl ಆಗಿ ಬಿಡುತ್ತದೆ less than 0 ಅಂದ್ರು greater than 0 ಅಂದ್ರು not equal to 0 ಅಂದಂಗ ಇಲ್ಲಿ not equal to ಬರ್ತದ ಸಿಂಬಲ್ ಅಲ್ಲಿ lhl ತ rhl ಒಂದ ಫೈಂಡ್ ಔಟ್ ಮಾಡ್ರಿ ಇನ್ನು ಉಳಿದದನ್ನ f of x ಆಗಿ ತಗೋರಿ ಲಿಮಿಟ್ x ಟೆಂಡ್ಸ್ ಟು c f of x ಅಂತ ಫೈಂಡ್ ಔಟ್ ಮಾಡ್ರಿ ಇದು ನೋಡಿ ಫೈಂಡ್ ಆಲ್ ದಿ ಪಾಯಿಂಟ್ಸ್ ಆಫ್ ಡಿಸ್ಕಂಟಿನ್ಯೂಟಿ ಅಂತ ಆಲ್ ದಿ ಪಾಯಿಂಟ್ಸ್ ಆಫ್ ಡಿಸ್ಕಂಟಿನ್ಯೂಟಿ ಹೆಂಗ್ ಕಂಡುಹಿಡಿಯೋದು ನೋಡಿ ಬಾಳ ಈಜಿ ಸಿಮಿಲರ್ಲಿ ತಗೋರಿ ಡಿಸ್ಕಂಟಿನ್ಯೂಟಿ ಆಫ್ ಇದನ್ನ ಕಂಡುಹಿಡಿಬೇಕು lhl rhl ಮಾಡ್ಕೊಳ್ಳೋಣ ನೋಡಿ ಸೊಲ್ಯೂಷನ್ lhl ತಗೋರಿ ಲಿಮಿಟ್ x ಟೆಂಡ್ಸ್ ಟು ನೋಡಿ ಪಾಯಿಂಟ್ ಕೊಟ್ಟಾಗ ಎಲ್ಲಿ ತಗೋಬೇಕು ನೀವು ಅನ್ನೋದು ಇಲ್ಲಿ ಕೊಟ್ಟಿರ್ತಾರೆ ಒಂದು ಪಾಯಿಂಟ್ ಇರ್ತದ ಡೈರೆಕ್ಟ್ ಒಮ್ಮೆ ಅಟ್ x ಈಕ್ವಲ್ ಟು ಕೊಟ್ಟಿರದನ ಅಥವಾ ನಿಮ್ಮ f of x ನೋಡಿ ತಿಳ್ಕೊಬಹುದು ಅಟ್ x ಈಕ್ವಲ್ ಟು 2 x ಟೆಂಡ್ಸ್ ಟು 2 ಮೈನಸ್ f of x ಸೋ ಏನಾದ್ ನೋಡಿ ಲಿಮಿಟ್ x ಟೆಂಡ್ಸ್ ಟು 2 ಮೈನಸ್ f of x ಎಷ್ಟು ಆಗ್ತದ f of x 2 ಮೈನಸ್ ಅಂದ್ರೆ 2 ಗಿಂತ ಕಡಿಮೆ ಅಂದ್ರೆ ಇದು 2x + 3 ಸೋ 2 into 2x + 3 4 4 + 3 7 ಅಂತ ನೋಡಿ ಫೈಂಡ್ ಆಲ್ ದಿ ಪಾಯಿಂಟ್ಸ್ ಆಫ್ ಡಿಸ್ಕಂಟಿನ್ಯೂಟಿ ಅಂದ್ರೆ ನಮಗೆ ಇಲ್ಲಿ ಸಿಗಬೇಕು 2 ಸಿಗಬೇಕು ಇಲ್ಲಾಂದ್ರೆ ಇಲ್ಲ ಎರಡು ನಾವು ಏನು ಉಳಿದದ ಆಲ್ ದಿ ಪಾಯಿಂಟ್ಸ್ ಗಾಬರಿ ಆಗಬಾರದು ಇಲ್ಲಿ ಏನು ಕೊಟ್ಟಾರ ಅದು ಒಂದಲಗ ಚೆಕ್ ಮಾಡಬೇಕು ನಾವು ಅಷ್ಟೇ ಬೇರೆ ದಾರಿ ಇಲ್ಲ ತಿಳಿದಿಲ್ಲ ಯಾಕಂದ್ರೆ ಇದು ಒಂದು ಪಾಯಿಂಟ್ ಕೊಟ್ಟಾರ ನಮಗೆ ಅವರು ಇಲ್ಲಿ ಇನ್ನೊಂದು ಇಲ್ಲಿ ಏನು ಕೊಟ್ಟಿದ್ರೆ ತಿಕೋರೆ ಅವ ಎರಡು ಪಾಯಿಂಟ್ ಆಗ್ತಿದ್ರು ಬಟ್ ಇಲ್ಲಿ ಒಂದು ಪಾಯಿಂಟ್ 2 ಅತ್ರನು ಒಂದು ಪಾಯಿಂಟ್ ಮೆನ್ಷನ್ ಆಗಿದೆ ಸೋ ಒಂದು ಪಾಯಿಂಟ್ ಚೆಕ್ ಮಾಡೋದು ನಾವು ಮುಂದೆ ಲಿಮಿಟ್ x ಟೆಂಡ್ಸ್ ಟು 2 ಪ್ಲಸ್ f of x ಲಿಮಿಟ್ x ಟೆಂಡ್ಸ್ ಟು 2 ಪ್ಲಸ್ f of x ಎಷ್ಟು ಅದ ನೋಡಿ ಇಲ್ಲಿ f of x 2 ಪ್ಲಸ್ ಅಂದ್ರೆ x ಗಿಂತ 2 ಗಿಂತ ಹೆಚ್ಚು 2x - 3 ಆತು ಸೋ ಈ ಸಲ ತುಂಬಿದೀವಿ ಅಂದ್ರೆ 2 2 into 2 - 3 4 - 3 ಆತು 1 ಆತು ಬೇರೆ ಬೇರೆ ಬಂದು lhl is not equal to rhl ಆತು hence f is not continuous at x equal to 2 so the point of discontinuity is at x equal to 2 ಇಷ್ಟ ಇನ್ ಕೊಟ್ಟಾರಂದ್ರೆ ಇದನ್ನ ಕಂಡು ಆಲ್ ದಿ ಪಾಯಿಂಟ್ಸ್ ಆಫ್ ಡಿಸ್ಕಂಟಿನ್ಯೂಟಿ ಅಂದ್ರೆ 1 2 1 ಕಂಡುಹಿಡಿದ್ನ ತಿಳಿತಾ ಈಗ ಒಮ್ಮೆ 3 ಕೊಟ್ಟಿರ್ತಾನೆ ಹಿಂಗ ಇಲ್ಲಿ ಕೊಟ್ಟಿದ್ದ ತಿಳ್ಕೊ 3x + 4 if x is ಇದನ್ನ ಏನು ಮಾಡಿರ್ತಾನ ಇಲ್ಲಿ 2 ಮಾಡಿರ್ತಾನ 2x 3 ಇದು x is greater than 3 ಅವಾಗ ಇಲ್ಲಿ 2 ಪಾಯಿಂಟ್ ಅಕ ಒಂದು 2 ಇನ್ನೊಂದು 3 at x equal to 2 at x equal to 3 ಎರಡು ಮಾಡ್ಕೊಬೇಕು ಅಂಡರ್ಸ್ಟುಡ್ ಎಸ್ ಸೋ ದಿಸ್ ಮಚ್ ಇಸ್ ದೇರ್ ಫಾರ್ ಯುವರ್ ಕಂಟಿನ್ಯೂಟಿ ಕಾನ್ಸೆಪ್ಟ್ ಬಹಳ ಈಜಿ ಕಾನ್ಸೆಪ್ಟ್ ಇದೆ ಚೆನ್ನಾಗಿ ತಿಳ್ಕೊಬೇಕು ಬಹಳ ಚೆನ್ನಾಗಿ ಗೊತ್ತಾಗೋದಿಲ್ಲ ಸಿಟಿ ಪಾಯಿಂಟ್ ಆಫ್ ವ್ಯೂ ಆದ್ರೂ ಬಹಳ ಈಜಿ ಕಾನ್ಸೆಪ್ಟ್ ಪ್ರತಿಯೊಂದು ಎಫ್ ಆಫ್ ಎಕ್ಸ್ ಅಂದ್ರೆ ಇಟ್ ಇಸ್ ಅ ಕರ್ವ್ ಆರ್ ಅ ಸ್ಟ್ರೇಟ್ ಲೈನ್ ಏನೋ ಒಂದು ಗ್ರಾಫ್ ಅದು ವಾಟ್ ಎಫ್ ಆಫ್ ಎಕ್ಸ್ ಅಂದ್ರೆ ವೈ ಅಂದಾಗ ಸೋ ಆ ಗ್ರಾಫ್ ಅನ್ನ ನೀವು ವಿಥೌಟ್ ಲಿಫ್ಟಿಂಗ್ ಯುವರ್ ಪೆನ್ ಆರ್ ಪೆನ್ಸಿಲ್ ತೆಗಿಲಿಕ್ಕೆ ಬರ್ತಿತ್ತಂದ್ರೆ ಇಟ್ ಇಸ್ ಅ ಕಂಟಿನ್ಯೂಸ್ ಗ್ರಾಫ್ ಮ್ಯಾಥಮೆಟಿಕಲಿ ಲೆಫ್ಟ್ ಹ್ಯಾಂಡ್ ಇಂದ ಬರ್ತಕ್ಕಂಥ ಲಿಮಿಟ್ ಆಗಿರ್ಬೋದು ರೈಟ್ ಹ್ಯಾಂಡ್ ಇಂದ ಬರ್ತಕ್ಕಂಥ ಲಿಮಿಟ್ ಆಗಿರ್ಬೋದು ಜೊತೆಗೆ ಅದರದ್ದೇ ಆದಂತ ಓನ್ ವ್ಯಾಲ್ಯೂ ಇರ್ತದೆ ಎಫ್ ಆಫ್ ಎಕ್ಸ್ ಆ ಮೂರು ವ್ಯಾಲ್ಯೂಗಳು ಒಂದ ಪಾಯಿಂಟ್ ಒಳಗೆ ಕುಡ್ಕೊಂಡಿದ್ದು ಅಂದ್ರೆ ಅದ ಪಾಯಿಂಟ್ ಒಳಗೆ ಸೇಮ್ ಆಗಿದ್ದು ಅಂದ್ರೆ ದೆನ್ ವಿ ಸೇ ದಟ್ ದ ಗಿವನ್ ಫಂಕ್ಷನ್ ಇಸ್ ಕಂಟಿನ್ಯೂಸ್ ಹೌದಾ ಆ ಫಂಕ್ಷನ್ ಗೆ ನಾವು ಕಂಟಿನ್ಯೂಸ್ ಅಂತ ಹೇಳಿ ಕರೀತೀವಿ ಸೋ ನಾವು ಡಿಸ್ಕಂಟಿನ್ಯೂಟಿ ಪಾಯಿಂಟ್ ಆಫ್ ಡಿಸ್ಕಂಟಿನ್ಯೂಟಿ ಕಂಡುಹಿಡಿಯಬಹುದು ಶೋ ದಟ್ ದ ಫಂಕ್ಷನ್ ಇಸ್ ಕಂಟಿನ್ಯೂಸ್ ಆರ್ ನಾಟ್ ಕಂಟಿನ್ಯೂಸ್ ಕೇಳಬಹುದು ಪ್ರೂವ್ ದಟ್ ದ ಗಿವನ್ ಫಂಕ್ಷನ್ ಇಸ್ ಕಂಟಿನ್ಯೂಸ್ ಅಂತ ಕೇಳಬಹುದು ಇವೆಲ್ಲ ಬೇಸಿಕ್ ಕ್ವೆಶ್ಚನ್ಸ್ ಗಳನ್ನ ಕೇಳ್ತಾ 99.99% ಇವೆ ಯಾವ ಕ್ವೆಶ್ಚನ್ ನೀವು ಫೈನಲ್ ಎಕ್ಸಾಮ್ ಗೆ ಬರೋದಿಲ್ಲ ಬಟ್ ನಾಲೆಜ್ ಪಾಯಿಂಟ್ ಆಫ್ ವ್ಯೂ ನೆನಪಿಟ್ಕೋರಿ ಫೈನಲ್ ಎಕ್ಸಾಮ್ ಗೆ ಬರ್ತಕ್ಕಂಥ 6 ಅಥವಾ 7 ಪ್ರಶ್ನೆಗಳು ಏನದಾವು ಅವು ಎಕ್ಸಸೈಸ್ 25-31 5.1 ಒಳಗೆ 25-31-32 ಅಂಡ್ ಸಮ್ ಸಾಲ್ಡ್ ಎಕ್ಸಾಂಪಲ್ಸ್ ಅವುಗಳನ್ನು ನೆಕ್ಸ್ಟ್ ಕ್ಲಾಸ್ ಒಳಗೆ ಬಿಡಿಸ್ತೀನಿ ನಾನೇ 6-7 ಕ್ವಶನ್ಸ್ ಆ ಕ್ಲಾಸ್ ಅನ್ನು ಯಾವತ್ತು ಮಿಸ್ ಮಾಡಬೇಡ್ರಿ ಆ ಕ್ಲಾಸ್ ಪರ್ಫೆಕ್ಟ್ ಮಾಡ್ಕೊಂಡ್ರೆ 6 ಮಾರ್ಕ್ಸ್ ಫಿಕ್ಸ್ 4 ಮಾರ್ಕ್ಸ್ ಫಿಕ್ಸ್ ಆಗಿರ್ತದೆ 49B ಅಥವಾ 50B ನಾ ಬಿಡಿಸಿದ ಹೋದ್ಮೇಲೆ ಬೇಕಾದ್ರೆ ಕ್ವಶನ್ ಪೇಪರ್ ಚೆಕ್ ಮಾಡ್ಕೊರಿ ನಾ ಬಿಡಿಸಿದ ಕ್ವಶನ್ ಬಿಟ್ಟು ಯಾವ ಕ್ವಶನ್ ಪೇಪರ್ ಆಗಿರುವುದಿಲ್ಲ ಓಕೆ ಎಸ್ ಸೋ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡ್ರಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ಫ್ರೀ ವಾಟ್ಸಪ್ ಗ್ರೂಪ್ ಲಿಂಕ್ ಇರುತ್ತೆ ಅದರ ಮ್ಯಾಲೆ ನೀವು ಕ್ಲಿಕ್ ಮಾಡಿ ಡೈರೆಕ್ಟ್ ನಮ್ಮ ವಾಟ್ಸಪ್ ಗ್ರೂಪ್ ಅನ್ನು ಈಸಿಯಾಗಿ ಜಾಯ್ನ್ ಆಗಬಹುದು PCMB ಹೆಲ್ಪರ್ ಗ್ರೂಪ್ ಅಂತ ಇರುತ್ತೆ ಅಲ್ಲಿ ನಿಮಗೆ ಫ್ರೀ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಗೈಡೆನ್ಸ್ ಸಿಗುತ್ತೆ ಅಂಡ್ ಆಲ್ ಸಬ್ಜೆಕ್ಟ್ ಅದ ಮಟೀರಿಯಲ್ ಸಿಗ್ತದೆ ಓಕೆ ಸೊ ಥ್ಯಾಂಕ್ ಯು ಸೊ ನಿಮಗೆ ಗೊತ್ತಾಗಲಿಲ್ಲ ಅಂದ್ರೆ ಕಡೆಗೆ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ವಾಟ್ಸಪ್ ಮಾಡಿ ನಮ್ಮ ನಂಬರ್ನ ಪ್ಲೀಸ್ ಗ್ರೂಪಿಗೆ ಆ್ಯಡ್ ಮಾಡಿ ಅಂತ ಮೆಸೇಜ್ ಮಾಡಿದ್ರೆ ಸಾಕು ಆ್ಯಡ್ ಮಾಡ್ತೀವಿ ಕಾಲ್ಗೆ ಏನು ಮಾಡಬೇಡಿ ಥ್ಯಾಂಕ್ ಯು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿರಿ ಥ್ಯಾಂಕ್ ಯು ಜೈ ಹಿಂದ್ ವಂದೇ ಮಾತರಂ